ಎಲ್ಲ ನಿಮಗೆ ಚೆನ್ನಾಗಿ ಗೊತ್ತು, ನಮಗೇನು ಗೊತ್ತಿಲ್ಲ. ದಯಮಾಡಿ
ಆ ಈಗ ನನ್ನ ದಾರಿ ಕೊಟ್ಟ ಯಮಗ. ದೀರ್ಘ ಸುಮಂಗಲಿ ಬಾಬ. ಕಥೇನಿ, ಸ್ವಾಮಿಗಳು ಎಲೆ ಹಾಕಿ ಬೇಗ ಊಟ ಸಿದ್ಧ ಮಾಡು, ದಯಮಾಡಿ. ಆ ನಡಿ ನಡಿ ಬೇಗ ಬಡಿಸಪ್ಪ, ಹೊಟ್ಟೆ ಸಾಮಗಾನ ಮಾಡ್ತಾ ಇದ್ದೆ. ನಿನ್ನ ಅರ್ಧಾಂಗಿ ಭಕ್ತಿ ವಿನಯ ಈ ಬಡಿಸೋ ಪದ್ಧತಿ ನನಗೆ ಬಹಳ ಇಷ್ಟ ಆಗ್ತಾ. ನಿಮ್ಮ ಶುಚಿ ಶುಭ್ರತೆ ಪದ್ಧತಿ ಎಲ್ಲ ಮೊದಲೇ ಹಾಕಿ ಗೊತ್ತಿದ್ರೆ ಬಡಿಸೋ ವಿಧಾನನೇ ಬೇರೆ ಆಗ್ತಾ ಇದೆ. ಏನಯ್ಯ ಏನಿದು, ಎಲೆನೆಲ್ಲ ಬಡಿಸಾದ್ಮೇಲೆ ಪರಿಶೇಷಣೆ ಮಾಡಿ ತಿನ್ನೋತಾನೆ ಪದ್ಧತಿ ಆಚಾರ. ಆಚಾರ ಗೀಚಾರ ಎಲ್ಲ ದಂಡಕ್ಕೆ ಹಸ್ಕೊಂಡು ಬಂದ್ರೆ ಅವ್ರಿಗೆ ಅನ್ನ ಹಾಕೋದೇ ಪದ್ಧತಿ. ಅಯ್ಯ ಸ್ವಾಮಿ, ನಿಮ್ಮ ಪದ್ಧತಿ ಆಚಾರಗಳಿಗೆ 101 ನಮಸ್ಕಾರಗಳು. ಸರಿ ಸರಿ, ಭೋಜನ ಕಾರ್ಯ ಹರನಾಮ ಸ್ಮರಣೆ ಇರಲ್ಲ, ಅದನ್ನಾದ್ರೂ ಮಾಡಿ ಮಾಡಿ. ಏನು ಹರನಾಮ ಸ್ಮರಣೆ ಮಾಡ್ಬೇಕಾ? ಯಾಕೆ, ಇಲ್ದಿದ್ರೆ ತಿನ್ನೋದು ಇಳಿಯಲ್ವಾ? ಏನಯ್ಯ ಅವನ್ ದೊಡ್ಡಸ್ತಿಗೆ ಸ್ಮಶಾನದಲ್ಲಿ ತಿರುತ್ತಾನಂತೆ, ಕಪಾಲದಲ್ಲಿ ತಿಂತಾನಂತೆ, ತಗೊಂಡು ಸುತ್ಕೋತಾನಂತೆ, ಹಾವುಗಳು ಹಾಕೊಂಡು ಕುಟ್ಟಿದಾನಂತೆ. ಒಂದು ಪದ್ಧತಿ ಗಿದ್ದತಿ ಇಲ್ಲದೆ ಇರೋ ಶುದ್ಧ ತೊಡಕನ್ನ ಅನ್ನ ತಿನ್ನೋವಾಗ ಯಾಕೆ ಸ್ಮರಿಸ್ಕೋಬೇಕು? ಹರನಾಮ ಸ್ಮರಣೆ ಅಂತೆ, ಹರನಾಮ ಸ್ಮರಣೆ ಮನೆ ಹಾಳಂತ. ಇನ್ಮೇಲೆ ಹೇಳ್ತೀನಿ ಅಯ್ಯ, ಹೊಟ್ಟೆ ತುಂಬಾ ಹಸಿತಾ ಇದೆ, ನಿನಗೆ ಪುಣ್ಯ ಬರುತ್ತೆ. ನಿನ್ನಂತ ಊಟ ಆಗ್ತದೆ ಬರೋದು ಪುಣ್ಯ ಅಲ್ಲ ಪಾಪ. ಇಂಥ ವಯಸ್ಸಲ್ಲಿ ನಾನು ಜನ ಒಳ್ಳೆಗೆ ಯಾವ್ದು ಕೆಟ್ಟದ್ದು ಯಾವ್ದು ಹೇಳಿಬಿಟ್ಟು ನನ್ನ ಶಿವನ ಬಾಯಿ ಬಂದ ಬೈತಾ ಇದ್ದೆ. ಹೇಳ ಆಮೇಲೆ ಸ್ನಾನ ಮಾಡುವುದನ್ನ ಹಿಂಗೆ ಅನ್ಕೊಂಡು ಮುಗಿದೋಯ್ತು ಅಂತ ಹೇಳ್ಬಿಟ್ಟೆ, ಊಟ ನಂಗೆ ಹಿಂಗೆ ಅನ್ಕೊಂಡು ಮುಗಿದೋಯ್ತು ಅಂತ ತಿಳ್ಕೊಂಡು ಹೊಟ್ಟದು. ಹೋರೆಯ ನೀನಾದ್ರೂ ಹೇಳಮ್ಮ, ನೀನ್ ಯಾಕೆ ಹೇಳ್ತೀಯ ಬಿಡು, ಮೌನ ಬರ್ತ ಮಾತಾಡಬಾರ್ದು. ಈ ಮನ ಮಾತು ಸಾಕು ಬಗಾಚೆಗೆ. ನಿನ್ ಪದ್ಧತಿ ನನಗೆ ಇಷ್ಟ ಆಗ್ಲಿಲ್ಲ ಕಡೆಯ, ಆ ಕೋಪನ್ ಸ್ವಲ್ಪ ಕಡಿಮೆ ಮಾಡ್ತಾರೆ. ನನ್ನ ಕೋಪ ಕಮ್ಮಿ ಆದ್ಮೇಲೆ ಇಲ್ಲಿ ಬಂದಿದ್ಯಾ, ಅದಕ್ಕೆ ನೀನ್ ಬದುಕೊಂಡೆ. ಹಾಗಂತ ನೀನ್ ಅನ್ಕೊಂಡಿದ್ದೀಯ? ಒಂಚೂರು ಕಡಿಮೆ ಆಗಿ ಇನ್ನೊಂದ್ ಸತಿ ಆ ಮಾತು ಹೇಳಿದ್ರೆ ಮತ್ತೆ ನೀನ್ ಹೊಸದು ತುಳಿಯಲ್ಲ. ನಾನು ಉಸಿರಲ್ಲಿ ಮನೆ ಹೊಸದು ತುಳಿಯಕ್ ಬಿಡಲ್ಲ. ನೀನ್ ಬಾ ಅಂದೆ, ನಾನ್ ಬಂದೆ, ಈ ಹೋಗು ಅಂತ ಇದೀಯಾ? ಆ ಹೋಗ್ತೀನಿ. ಕಳಿಸದ ಕತ್ತಿರದ ಆಚೆ ತಪ್ಪದೆ. ಕಥೇನಿ, ನೀನ್ ಮಾತಾಡ್ತಾ ಇದೀಯ? ಇವತ್ತು ಮೌನ ಅಂತ ತಾನೆ ಪರೀಕ್ಷೆ? ನಾನೆಂತ ಪಾಪಾತ್ಮ ಕಥೆಯೇನೆ. ಆ ಸ್ವಾಮಿ ಹಸಿರು ಅಂತ ಮನೆಗೆ ಬಂದ್ರೆ ತಿನ್ನ ನನ್ನ ಕಿತ್ಕೊಂಡು ಕತ್ತೆ ನಾಚ್ತಾ ಇರ್ತೆ. ಅದು
ಸ್ವಾಮಿ, ಇಲ್ಲಿ ವೈಷ್ಣವ ವ್ಯಕ್ತಿ ಯಾರನ್ನು ನೋಡಿದ ಇಲ್ಲ. ಬಾ